ಒಂದು ವಿಶೇಷ ವಾರ್ತೆ. ನಮಗೆ ಕಣ್ಣೀರು ಬಂದಾಗ ದೇವತೆಗಳಿಗೂ ಕಣ್ಣೀರು ಬರುತ್ತೆ. ನಮಗೆ ಸಂತೋಷ ಆದಾಗ ದೇವತೆಗಳಿಗೂ ಕೂಡ ಸಂತೋಷ ಆಗುತ್ತೆ. ದೇವತೆಗಳಿಗೆ ಸಂತೋಷ ಆದಾಗ ಆನಂದ ಬಾಷ್ಪ ಬಂದರೆ ಒಂದು ವೇಳೆ ಅದೇ ತುಂತುರು ಮಳೆಯಾಗಿ ಭೂಮಿಗೆ ಬರುತ್ತಂತೆ. ಆ ಸಮಯದಲ್ಲಿ ನಿಮ್ಮ ಗಮನಕ್ಕಿರಲಿ, ಈಗ ಹೊರಗಡೆ ತುಂತುರು ಮಳೆ ಬರ್ತಾ ಇದೆ ಅಂತ. ರಾಮ ಜನ್ಮದ ಹರ್ಷ ಮುಗಿಲು ಮುಟ್ಟಿದೆ, ದೇವಲೋಕವನ್ನು ತಲುಪಿದೆ. ಈ ಊರು ಆ ಊರು ಮತ್ತೊಂದು ಊರಲ್ಲ, ಅದು ಸ್ವರ್ಗವನ್ನು ತಲುಪಿದೆ, ಅದು ದಿವ್ಯನ ತಲುಪಿದೆ. ಅದು ಹೊರಗೇನು ಒಳಗೂ ಬರ್ತಾ ಇದೆ ನೋಡಿ. ಇದು ರಾಮನ ಚಮತ್ಕಾರ. ಹೊರಗೆ ತುಂತುರು ಮಳೆ ಬಂದ್ರೆ ಸರಿಯಪ್ಪ, ಒಳಗೂ ಬರ್ತಾ ಇದ್ದಾಗಿದೆ. ಮಾಡಿನಿಂದ ಮಳೆ, ಮುಗಿಲಿನಿಂದ ಮಾತ್ರ ಅಲ್ಲ, ರಾಮನ ಮಾಡೇ ಹಾಗೆ, ಮಾಡಿನಿಂದ ಮಳೆ. ಪನ್ನೀರ ಮಳೆ. ಹರೇ ರಾಮ್ ಹರೇ ರಾಮ್ ಹರೇ ರಾಮ್. ರಾಮ ಜನ್ಮದ ವಾರ್ತೆ ಅಯೋಧ್ಯೆಯಲ್ಲಿ ಮಾತ್ರ ಅಲ್ಲ, ಗೋಸರದಲ್ಲೆಲ್ಲ ಹರಡಿತು, ಹಳ್ಳಿಗಳಲ್ಲಿ ಹರಡಿತು. ಜಾನಪದರ ಸಂತೋಷ ಪಡೆದ್ರೆ ಹಿಂದೆ ಬೀಳಲಿಲ್ಲ, ಜಾನಪದರು ಕೂಡ ಕುಣಿದಾಡಲಿಕ್ಕೆ ಶುರು ಮಾಡಿದ್ರು. ಕೋಸರದ ಹಳ್ಳಿಗಳಲ್ಲಿ ಜಾನಪದ ನೃತ್ಯ, ಹಳ್ಳಿಗರ ನೃತ್ಯ ರಾಮ ಜನ್ಮದ ಸಂತೋಷವನ್ನು ಅನುಭವಿಸಲಿಕ್ಕೆ. ಅದರ ಒಂದು ಝಲಕ್ಕನ್ನು ನಾವು ಇಲ್ಲಿ ಕೂಡ ಕಾಣಬಹುದು. ನಮ್ಮ ವೇದಿಕೆಯಲ್ಲಿ, ನಮ್ಮ ಸಭಾಂಗಣದಲ್ಲಿ, ರಾಮ ಸಭಾಂಗಣದಲ್ಲಿ ಕೋಸರದಲ್ಲಿ ನಡೆದಿರಬಹುದಾಗಿರ್ತಕ್ಕಂಥ ಜಾನಪದ ನೃತ್ಯವನ್ನು ನೆನಪಿಸ್ತಕ್ಕಂಥ ಒಂದು ಸಂತೋಷದ ಆಚರಣೆ. जी
बन के चले आना, प्रभु जी चले आना। ಅವ್ಯಾಹತ ಗತಿ ಸೂರ್ಯದೇವನದು. ನಿಂತು ಗೊತ್ತೇ ಇಲ್ಲ ಅವನಿಗೆ. ಕ್ಷಣ ಕ್ಷಣ ಚರಣೆ. ಅಂತಹ ಸೂರ್ಯದೇವ ಕೂಡ ಆ ಮಧ್ಯಾಹ್ನ ಅಯೋಧ್ಯೆ ನಡುನೆತ್ತ ಮೇಲೆ ಬಂದವನು ಭೂಮಿಯನ್ನು ನೋಡ್ತಾನೆ, ಆಕಾಶದಿಂದ ದಿವಿಯಿಂದ ಭುವಿಯನ್ನು ನೋಡ್ತಾನೆ. ರಾಮ ಜನ್ಮ ಆಗಿದೆ, ತನ್ನ ವಂಶದ ಉದ್ಧಾರಕನ ಜನ್ಮ ಆಗಿದೆ, ಸೂರ್ಯವಂಶದ ಉದ್ಧಾರಕನ ಜನ್ಮ ಆಗಿದೆ. ಸೂರ್ಯನಿಗೆ ಚಲನೆಯೇ ಮರೆತು ಹೋಯ್ತಂತೆ. ನಿಂತಿದ್ದೇಕೆ ನೆತ್ತಿಯಲ್ಲಿ ಸೂರ್ಯಬಿಂಬವು. ಸೂರ್ಯಬಿಂಬ ಮೈ ಮರೆತು ನೆತ್ತಿಯಲ್ಲಿ ಹಾಗೇ ನಿಂತು ನೋಡ್ತಾ ಇತ್ತಂತೆ ರಾಮನನ್ನೇ. ಸೂರ್ಯ ರಾಮನನ್ನು ನೋಡ್ತಾನೆ, ಕ್ಷಣಕಾಲ ಅಲ್ಲೇ ನಿಂತು. ನೀವು ನೋಡಿ ಸೂರ್ಯನನ್ನ. ಇನ್ನು ಸೂರ್ಯವಂಶದ ತಿಲಕ ದಶರಥ, ಆತನ ಸಂತೋಷಕ್ಕೆ ಪಾರ ಇಲ್ಲ. ಸಂತೋಷವನ್ನು ತನ್ನೊಳಗೆ ಹಿಡಿದಿಟ್ಕೊಳ್ಳಿಕ್ಕಾಗಲಿಲ್ಲ. ಆ ಸಂತೋಷವನ್ನು ಹಂಚಿದನಂತೆ ಮುತ್ತು ರತ್ನಗಳ ರೂಪದಲ್ಲಿ, ಒಡವೆ ವಸ್ತುಗಳ ರೂಪದಲ್ಲಿ, ಬಗೆಬಗೆಯಲ್ಲಿ ಜಗಕ್ಕೆಲ್ಲ ಹಂಚುತ್ತಾನೆ. ಅಯೋಧ್ಯೆಯ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನು ತೂರ್ತಾನೆ ದಶರಥ ತನ್ನ ಸಂತೋಷದ ಆವೇಶದಲ್ಲಿ, ಭರದಲ್ಲಿ. ಆ ಸಮಯದಲ್ಲಿ ಅಯೋಧ್ಯೆ ಹಾಡಿತು. ಅಯೋಧ್ಯೆಯಲ್ಲಿ ಎಲ್ಲರಿಗೂ ಸಖಿಯರು. ಆ ಸಮಯದಲ್ಲಿ ಎಲ್ಲರಿಗೂ ಹಾಡಿಕೊಂಡ್ರು, ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವು, ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವು. ಜನರು ಹಾಡಿಕೊಂಡ್ರು. ದಶರಥನು ಕೂಡ ಹಾಡ್ತಾ ಹಾಡ್ತಾ ಪಾಡ್ತಾ ಅಯೋಧ್ಯೆಗೆ ತನ್ನ ಸಂತೋಷವನ್ನು ಹಂಚಿದ್ದಾನೆ. ನೋಡಿ, ಕೇಳಿ. ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವೋ, ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವೋ, ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವೋ, ರಾಮ ಜನ್ಮವಾಯಿತು ಸಖಿ ರಾಮ ಜನ್ಮವೋ. ಕೌಸಲ್ಯಯು ತೆರೆವಳು ತಾ ಸ್ನಿಗ್ಧಲೋಚನ, ಉಕ್ಕಿಸಿದೆನೆ ತಾಯ ಕಣ್ಣ ಪುತ್ರ ದರ್ಶನ, ಸುಖದ ಭಾರ
ಬಾಷ್ಪವುಕ್ಕಿ ಉಬ್ಬಿದವಳ ಕಂಠವು ಸುಖದ ಬಾಷ್ಪವುಕ್ಕಿ ಉಬ್ಬಿದವಳ ಕಂಠವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಜಗೃಹದಿ ಬಂತು ಹೊಸತು ಸುಖದ ಪರ್ವವು ಹಾಲು ಜೇನು ಹರಿಯಿತದೋ ಅಂಗಳೆಲ್ಲವೂ ದುಂದುಬಿಯ ನಾದ ಹೊರಡಿತಲ್ಲ ವ್ಯೋಮವು ದುಂದುಬಿಯ ನಾದ ಹೊರಡಿತಲ್ಲ ವ್ಯೋಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ಕಡಿಸಿದವೆಲ್ಲ ಮೊಗ್ಗು ಬಿಸಿಲು ತಾಗುತ್ತಾ ಮರಳಿ ನಿಂತವೆಲ್ಲ ಏನು ಏನು ಎನ್ನುತ್ತಾ ಕಡಿಸಿದವೆಲ್ಲ ಮೊಗ್ಗು ಬಿಸಿಲು ತಾಗುತ್ತಾ ಮರಳಿ ನಿಂತವೆಲ್ಲ ಏನು ಏನು ಎನ್ನುತ್ತಾ ಉಚ್ಚರವದಿ ನುಡಿಯಿತದಕ್ಕೆ ನಗುತ್ತವಾಯು ಉಚ್ಚರವದಿ ನುಡಿಯಿತದಕ್ಕೆ ನಗುತ್ತವಾಯು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ತಲುಪಿತು ಈ ಹರ್ಷವಾರ್ತೆ ಜನಕ್ಕೆ ನಿಮಿಷದಿ ತಲುಪಿತು ಈ ಹರ್ಷವಾರ್ತೆ ಜನಕ್ಕೆ ನಿಮಿಷದಿ ಭಾವಿಸಿಗುದು ಗೇಹದಿಂದ ಸುಸಂತೋಷದಿ ಗಾನಲೀನ ಸಾಗಿತದು ಯುವತಿ ಸಂಘವು ಗಾನಲೀನ ಸಾಗಿತದು ಯುವತಿ ಸಂಘವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ಪುಷ್ಪಾಂಜಲಿ ಎಸೆದರು ಕೆಲ ಜನರು ಭೂಷಣ ಹಾಸ್ಯದಲ್ಲಿ ಅಳಿದುದೆಲ್ಲ ಶಬ್ದ ಭಾಷಣ ಪುಷ್ಪಾಂಜಲಿ ಎಸೆದರು ಕೆಲ ಜನರು ಭೂಷಣ ಹಾಸ್ಯದಲ್ಲಿ ಅಳಿಯಿತೆಲ್ಲ ಶಬ್ದ ಭಾಷಣ ಧೃತ ತಾಲದಿ ಮಾತ್ರ ವಾದ್ಯವೆಲ್ಲ ನುಡಿದವು ಧೃತ ತಾಲದಿ ಮಾತ್ರ ವಾದ್ಯವೆಲ್ಲ ನುಡಿದವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ಕೇಳಿ ಬರದು ನೂಪುರದಲ್ಲಿ ವೀಣೆಯ ಸ್ವರ ಕಹಳೆ ಮೊಳಗಿನಲ್ಲಿ ಅಡಗಿತೆಲ್ಲ ಅಬ್ಬರ ಕೇಳಿ ಬರದು ನೂಪುರದಲ್ಲಿ ವೀಣೆಯ ಸ್ವರ ಕಹಳೆ ಮೊಳಗಿನಲ್ಲಿ ಅಡಗಿತೆಲ್ಲ ಅಬ್ಬರ ಕೋಕಿಲ ಮಾಮರದಿ ನುಸುಳಿತೆಲ್ಲ ಮೂಕವು ಕೋಕಿಲ ಮಾಮರದಿ ನುಸುಳಿತೆಲ್ಲ ಮೂಕವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು
ನೃತ್ಯಗಾನದಲ್ಲಿ ನಿಖಿಲ ನಗರ ಮುಳುಗಲು ತಾಳರಾಗ ಸ್ವರಗಳಿಂದ ಇಳೆಯು ಮೊಳಗಲು ನೃತ್ಯಗಾನದಲ್ಲಿ ನಿಖಿಲ ನಗರ ಮುಳುಗಲು ತಾಳರಾಗ ಸ್ವರಗಳಿಂದ ಇಳೆಯು ಮೊಳಗಲು ಶೇಷನನುಗೆ ತೂಗಿತು ತಲೆ ಕೊಂಚ ಭುವನವು ಶೇಷನನುಗೆ ತೂಗಿತು ತಲೆ ಕೊಂಚ ಭುವನವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವಾಯ್ತು ಸಖಿ ರಾಮ ಜನ್ಮವು ರಾಮ ಜನ್ಮವು ರಾಮ ಜನ್ಮವು ಪುತ್ರ ಕಾಮೇಷ್ಟಿಯಲ್ಲಿ ದೇವದೂತ ಕೊಟ್ಟ ಪಾಯಸ ಸಿಕ್ಕಿದ್ದು ದಕ್ಕಿದ್ದು ಮೂವರಿಗೆ ಮಾತ್ರ, ಕೌಸಲ್ಯ, ಸುಮಿತ್ರೆ, ಕೈಕೇಯಿ. ಆ ಪಾಯಸ ಸವಿದವರು ಮೂವರು ಮಾತ್ರ, ಕೌಸಲ್ಯ, ಸುಮಿತ್ರೆ, ಕೈಕೇಯಿ ಮಾತ್ರ. ಆದರೆ ಆ ಪಾಯಸದ ಫಲವನ್ನು ಜಗವೇ ಸವಿದಿದೆ. ಪಾಯಸದಿಂದ ಹುಟ್ಟಿ ಬಂದ ರಾಮನ ಮಾಧುರ್ಯವನ್ನು ಸವಿದವರು ಯಾರು ಜಗತ್ತಿನಲ್ಲಿ? ನಾವೂ ಸವಿಯೋಣ. ಇಂದು ಈಗ ಇಲ್ಲಿ ವ್ಯಕ್ತಿಯ ಬಾಯಿ ಸಿಹಿಯಾಗಬೇಕು, ಮನಸ್ಸು ಸಿಹಿಯಾಗಬೇಕು, ಹೃದಯ ಸಿಹಿಯಾಗಬೇಕು, ಆತ್ಮ ಸಿಹಿಯಾಗಬೇಕು. ಇಂದು ಕೊಡುವ ರಾಮಪ್ರಸಾದವನ್ನು ಉಂಡವರ ಬದುಕೇ ಸಿಹಿಯಾಗಬೇಕು, ಅವರ ಜೀವನವೇ ಸಿಹಿಯಾಗಬೇಕು. ಈ ಸಿಹಿ ನಶ್ವರ ಅಲ್ಲ, ಈ ಸಿಹಿ ಶಾಶ್ವತ. ಈ ರಾಮಪ್ರಸಾದ ನಮ್ಮ ಎಲ್ಲ ವಿಷಾದವನ್ನು ದೂರ ಮಾಡಬೇಕು. ನಿರಂತರ ರಾಮನ ಮಾಧುರ್ಯದಲ್ಲಿ ನಾವು ನೆಲೆ ನಿಲ್ಲುವಂತೆ, ನಮ್ಮ ಬದುಕೆಲ್ಲ ಮಧುರ ಮಧುರ ಮಧುರವಾಗುವಂತೆ ಮಾಡಬೇಕು. ಸಿಹಿ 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 ಎಲ್ಲರ ಕೈಯಲ್ಲಿ, ಕೊಂಚ ಹೊತ್ತಿನ ನಂತರ ಎಲ್ಲರ ಬಾಯಲ್ಲಿ. ಇನ್ನೇನುಳಿಯಿತು? ಇನ್ನುಳಿದಿದ್ದು ಹೂವು ಮಾತ್ರ. ಇನ್ನುಳಿದಿದ್ದು ಹೂವು ಮಾತ್ರ. ಹೂಹೋಳಿಗೆ ಏಳೋದಕ್ಕೆ ಕೊಂಚ ತಡೆ ಇದೆ, ಕೆಲವು ನಿಮಿಷಗಳ ತಡೆ ಇದೆ. ಮಾನಸಿಕವಾಗಿ ಸಿದ್ಧರಾಗಬೇಕು ಅದಕ್ಕೆ. ನೋಡಿ, ರಾಮನೆಂದರೆ ಸುಮ, ರಾಮನೆಂದರೆ ಸುಮ. ರಾಮನ ಮೂಲ ರೂಪ ಶ್ರೀಮನ್ ನಾರಾಯಣ, ಆತ ಪದ್ಮನಾಭನಲ್ಲವೇ? ಬ್ರಹ್ಮಕಮಲ ಅದು ರಾಮನ ನಾಭಿಕಮಲ ಅಲ್ಲವೇ? ಆ ರಾಮ ಭೂಮಿಗೆ ಬರ್ತಾನೆ. ಸಾವಿರ ಸಾವಿರ ಸಾತ್ವಿಕ ಸಂತರ ಅಂತರಂಗದ ನಿರಂತರ ಕರೆ ಕರುಣಾಸಾಗರನನ್ನು ಇಳಗಿಳಿಸಿದೆ. ಅಂದ ಮೇಲೆ ಅರಳಿದಿರುವ ಹೃದಯ ಯಾವುದು? ಹೂವಾಗಿದೆ ಜಗ, ಹೂವಾಗಿದೆ ಮೊಗ, ಹೂವಾಗಿದೆ ಭುವಿ ಹೃದಯ, ಹೂವಾಗಿದೆ ಮನ, ಹೂವಾಗಿದೆ ವನ, ಹನಿಸಿದೆ ದಿವಿ ಹೂಮಳೆಯ. ಮರಮರ ಹೂವು, ಕರಕರ ಹೂವು, ಆನಂದದ ರಸ ಹೂವು, ಭಾವವು ಹೂವು, ಭಕ್ತಿಯ ಹೂವು, ಸಾತ್ವಿಕ ರಾಶೆಯ ಹೂವು, ರಾಮಾಗಮನದ ರಮಣೀಯತೆ ಹೂವು, ಕಾಣುವ ಕಂಗಳು ಹೂವು, ಬಣ್ಣವು ಹೂವು, ಬೆಳಕು ಹೂವು, ಲೋಕ ಸಮಸ್ತವು ಹೂವು. ನೀನು ಹೂವು, ನಾನು ಹೂವು, ಅವನು ಅವಳು ಹೂವು, ನಾಕವು ಹೂವು, ಲೋಕವು ಹೂವು, ಜೀವಿಗಳೆದೆ ಮುದ ಹೂವು, ನಮ್ಮೆದೆ ಹೂ ಕಣವು ಹೂವು. ನೋಡಿ, ಆ ಸಮಯದಲ್ಲಿ ಎಲ್ಲವೂ ಹೂವಾಯಿತು.
ಭೂಮಿ ಹೂವಾಯಿತು, ಗಗನ ಹೂವಾಯಿತು, ತಾರೆಗಳು ಹೂವಾದವು. ಬೀಸುವ ಗಾಳಿ ಹೂವಾಯಿತು, ಸಮುದ್ರ ಹೂವಾಯಿತು, ನದಿಗಳು ಹೂವಾದವು, ಮನುಷ್ಯರು ಹೂವಾದರು, ಮರಗಿಡಗಳು ಹೂವಾದವು, ಮೃಗ ಪಕ್ಷಿಗಳು ಹೂವಾದವು, ಕ್ರಿಮಿಕೀಟಗಳು ಹೂವಾದವು. ಯಾಕೆಂದರೆ ಎಲ್ಲರ ಮನಸ್ಸು ಕೂಡ ಹೂವಾಯಿತು. ಎಲ್ಲರ ಮನಸ್ಸು ಕೂಡ ಅರಳಿತು, ಅರಳಿತು, ಅರಳಿತು. ಅರಳಿದಾಗ ಆಗಿದ್ದೇನು? ಎಲ್ಲರಿಗೂ ಎಲ್ಲರಲ್ಲಿಯೂ ರಾಮ ಕಾಣ್ತಾನೆ ಆಗ. ಹಾಗಾಗಿ ಎಲ್ಲರೂ ಎಲ್ಲರನ್ನು ಪೂಜೆ ಮಾಡ್ತಾರೆ. ರಾಮರಾಜ್ಯದ ಮುಖ್ಯ ಲಕ್ಷಣವೇ ಅದು. ಎಲ್ಲರಿಗೂ ಎಲ್ಲರಲ್ಲಿಯೂ ರಾಮ ಕಾಣಬೇಕು. ನಮ್ಮೆದೆಯ ಕಣಕಣವೂ ರಾಮ, ನಮ್ಮ ಮೈ ಮನಗಳೂ ರಾಮ, ಅವನೂ ರಾಮ, ಅವಳೂ ರಾಮ, ನಾನೂ ರಾಮ, ನೀನೂ ರಾಮ, ನಮ್ಮೆಲ್ಲರ ಮೇಲೆ ಚೆಲ್ಲಾಡುವ ಹೂವು ರಾಮ, ರಾಮಾರ್ಪಣೆಗೊಂಡು ಹೂವು, ರಾಮಾರ್ಚನೆಗೊಂಡು ಹೂವು. ಅಂದರೆ ನಮ್ಮೆಲ್ಲರಿಗೂ ಪರಸ್ಪರ ರಾಮ ಕಂಡ್ರೆ ನಾವು ಒಬ್ಬರನ್ನೊಬ್ಬರು ಪೂಜೆ ಮಾಡೋದಿಲ್ವಾ? ಒಬ್ಬರನ್ನೊಬ್ಬರು ಪ್ರೀತಿ ಮಾಡೋದಿಲ್ವಾ? ಒಬ್ಬರನ್ನೊಬ್ಬರು ಭಾವಿಸೋದಿಲ್ವಾ? ಅರ್ಚಿಸೋದಿಲ್ವಾ? ಅದಾಗಬೇಕು, ಅದಾಗಬೇಕು. ಅದೇ ಹೂ ಹೋಳಿ ಅಂದರೆ. ಆ ಹೂ ಹೋಳಿಗೆ ಇದು ಪೀಠಿಗೆ. ಹೂ ಹೋಳಿ ಆಗಬೇಕು ಅಂದರೆ ಎಲ್ಲರಿಗೂ ಎಲ್ಲರಲ್ಲಿಯೂ ರಾಮ ಕಾಣಬೇಕು. ನಾವು ಹೇಳ್ತೇವೆ, ನೀವು ಪ್ರತಿಧ್ವನಿ ಕೊಡಬೇಕು. ನಿನ್ನೆ ಬಂದ ಪ್ರತಿಧ್ವನಿಯೇ ಬರಬೇಕು, ಇನ್ನು ಉಚ್ಛ್ರಾಯದಲ್ಲಿ ಬರಬೇಕು. ರಾಮ ಎಲ್ಲೆಲ್ಲಿ? ಹನುಮ ರಾಮನನ್ನು ಕಂಡದ್ದೆಲ್ಲೆಲ್ಲಿ? ಭಾವದಲ್ಲಿ, ಭಕ್ತಿಯಲ್ಲಿ, ಗಾಳಿಯಲ್ಲಿ, ಗಂಧದಲ್ಲಿ, ಬಾನಿನಲ್ಲೂ, ಕಾನಿನಲ್ಲೂ, ತರುವಿನಲ್ಲೂ, ಗುರುವಿನಲ್ಲೂ, ಅರಿವಿನಲ್ಲೂ, ಕರಿವಿನಲ್ಲೂ, ಹಗಲಿನಲ್ಲೂ, ಇರುಳಿನಲ್ಲೂ, ಹಸಿರಿನಲ್ಲೂ, ಉಸಿರಿನಲ್ಲೂ, ಮಣ್ಣಿನಲ್ಲೂ, ಕಣ್ಣಿನಲ್ಲೂ, ಭೂಮಿಯಲ್ಲೂ, ಸ್ವಾಮಿಯಲ್ಲೂ, ಪ್ರಾಣದಲ್ಲೂ, ಪ್ರಾಣದಲ್ಲೂ, ರಾಜನಲ್ಲೂ, ಬೀಜದಲ್ಲೂ, ನೀರಿನಲ್ಲೂ, ನಾರಿನಲ್ಲೂ, ಮಗುವಿನಲ್ಲೂ, ನಗುವಿನಲ್ಲೂ, ಹೂವಿನಲ್ಲೂ, ಹುಲ್ಲಿನಲ್ಲೂ, ಕಲ್ಲಿನಲ್ಲೂ, ಬಿಲ್ಲಿನಲ್ಲೂ, ಲೋಕದಲ್ಲೂ, ನಾಕದಲ್ಲೂ, ಹರ್ಷವೆಲ್ಲ, ವರ್ಷವೆಲ್ಲ, ಕಣ ಕಣ, ಕ್ಷಣ ಕ್ಷಣ, ಕಣ ಕಣ, ಕ್ಷಣ ಕ್ಷಣ, ಬಗೆ ಬಗೆ, ನಗು ಬೆಗು, ಪ್ರೀತಿಯಲ್ಲಿ, ನೀತಿಯಲ್ಲಿ, ಭೀತಿಯಲ್ಲಿ, ಬೆಳಕಿನಲ್ಲಿ, ಬೆಂಕಿಯಲ್ಲಿ, ದೇಹದಲ್ಲಿ, ಆತ್ಮದಲ್ಲಿ, ಮನಸ್ಸಿನಲ್ಲಿ, ಕನಸಿನಲ್ಲಿ, ತೋಳಿನಲ್ಲಿ, ಬಾಳಿನಲ್ಲಿ, ಕಾಡಿನಲ್ಲೂ, ನಾಡಿನಲ್ಲೂ, ನಗರದಲ್ಲೂ, ಗ್ರಾಮದಲ್ಲೂ, ಬಯಲಿನಲ್ಲೂ, ಬೆಟ್ಟದಲ್ಲೂ, ಸುಮದಲ್ಲಿ, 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 ಹಿಮದಲ್ಲಿ, ಸತ್ಯದಲ್ಲಿ, ನಿತ್ಯದಲ್ಲಿ, ರಾಗದಲ್ಲೂ, ತಾಳದಲ್ಲೂ, ತ್ಯಾಗದಲ್ಲೂ, ಭೋಗದಲ್ಲೂ, ಔಷಧ, ಆರೋಗ್ಯ, ಆಯುಷ್ಯ, ಸಂತಾನ, ಸಂತೋಷ, ಜೀವ, ಭಾವ, ಹೂವು, ಗೋವು, ಹಸುಳೆ, ಉಸಿರು, ಹಸಿರು, ಬಣ್ಣ, ಬೆಟ್ಟ, ಬಯಲು, ಕಣ್ಣು, ಕನಸು, ಮನಸ್ಸು, ಹೃದಯ, ನೀರು, ಬೆಂಕಿ, ಬಾನು, ಗಾಳಿ, ಭೂಮಿ, ನಿಧಿಯು, ನದಿಯು, ವಿಧಿಯು, ಸನ್ನಿಧಿಯು, ಕರ್ಮ, ಧರ್ಮ, ಪ್ರೀತಿ, ನೀತಿ, ರೀತಿ, ಶ್ರುತಿಯು, ಕೃತಿಯು, ದ್ಯುತಿಯು, ಗತಿಯು, ರೂಪ, ಗಂಧ, ರಸವು, ಸ್ಪರ್ಶ, ಶಬ್ದ, ಸವಿಯು, ಕವಿಯು, ರಾಗ, ತಾಳ, ಲಯವು, ಮಗುವು, ನಗುವು, ಮುದವು, ನಾನು, ನೀನು, ಅವನು, ಅವಳು,
ರಾಮ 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 ರಾಮ. ನಿಲ್ಲಿ ನಿಲ್ಲಿ, ಆಗಿಲ್ಲ, ನಿಲ್ಲಿ ನಿಲ್ಲಿ, ಹೂ ಹೋಳಿ ಮಾಡಬೇಡಿ, ನಿಲ್ಲಿ, ಕೂತ್ಕೊಳ್ಳಿ ಎಲ್ರು ಕೂಡ, ಎಲ್ರು ಕೂತ್ಕೊಳ್ಳಿ. ಹೂ ಹೋಳಿಗೆ ಆಗಿಲ್ಲ, ಕೂತ್ಕೊಳ್ಳಿ ಎಲ್ರು ಕೂಡ, ಎಲ್ರು ಕೂತ್ಕೊಳ್ಳಿ, ಎಲ್ರು ಕೂತ್ಕೊಳ್ಳಿ, ಎಲ್ರು ಕೂತ್ಕೊಳ್ಳಿ. ಎಲ್ಲರೂ ಎಲ್ಲರಲ್ಲೂ ರಾಮನನ್ನು ಕಾಣಬೇಕು, ಯಾರು ಹೂವು ಎರಚಬೇಡಿ, ಕೂತ್ಕೊಳ್ಳಿ. ಇನ್ನು ಅರಕ್ಷಣ ಇದೆ, ಅದಕ್ಕೆ ತುಂಬ ಚಂದದಲ್ಲಿ ತುಂಬ ಸಂಭ್ರಮದಲ್ಲಿ ಆಚರಿಸ್ಬೇಕು ನಾವು ಅದನ್ನು. ನಾವೆಲ್ಲರೂ ಶಾಂತವಾಗಿ ಕೂತ್ಕೋಬೇಕು, ನಿಶಬ್ದವಾಗಿ ಕೂತ್ಕೋಬೇಕು. ರಾಮನಾಮವನ್ನು ನಾವೆಲ್ಲರೂ ಕೂಡ ಉಲಿಯಬೇಕು. ಹಾಗೆ ಉಲಿಯುವಾಗ ಎಲ್ಲ ಕಡೆ ರಾಮನನ್ನು ಭಾವಿಸಬೇಕು. 2 ನಿಮಿಷದ ಮೌನ ಇರಬೇಕು ಎಲ್ಲರಿದ್ದು. ರಾಮನಾಮ ಬರುವಾಗ ಆಲಾಪನೆ ನಂತರ ರಾಮನಾಮ ಬರುವಾಗ, ಒಂದು ದಿವ್ಯಾಲಾಪನೆ ನಂತರ ರಾಮನಾಮ ಬರುವಾಗ ರಾಮನಾಮವನ್ನು ಹೇಳ್ತಾ ಹೇಳ್ತಾ ಮೌನವಾಗಿ ಶಾಂತಿಯಲ್ಲಿ ರಾಮನನ್ನು ಎಲ್ಲ ಕಡೆಗೆ ಭಾವಿಸಬೇಕು. ಆಮೇಲೆ ಹಾಡು ಬರ್ತದೆ, ಆಮೇಲೆ ಪದ ಬರ್ತದೆ, ಕುಸುಮ ಕೋಮಲನ ಪದ, ಸೋಮ ಸುಂದರನ ಪದ ಬರ್ತದೆ. ಆ ಪದ ಬಂದ ಮೇಲೆ ಹೂ ಹೋಳಿಗೆ ಹೇಳಿ ಎಲ್ಲರೂ ಅಲ್ಲಿವರೆಗೂ ಶಾಂತವಾಗಿ ಕೂತು ರಾಮನನ್ನು ನೆನಪು ಮಾಡಿಕೊಳ್ಳಿ, ರಾಮನನ್ನು ಧ್ಯಾನಿಸಿ ಭಾವಿಸಿ. ಅದಿಲ್ಲದ ಹೂ ಹೋಳಿಗೆ ಅರ್ಥ ಇಲ್ಲ. ನೀವು ಚೆಲ್ಲಿದ ಹೂವು ರಾಮನಿಗೆ ಸಲ್ಲಬೇಕು, ರಾಮನಿಗೆ ತಲ್ಲಬೇಕು. ಎದೆ ಹೂವಾಗಿ ಆತ್ಮ ಹೂವಾಗಿ ನಾವು ಆ ಕಾರ್ಯವನ್ನು ಮಾಡಬೇಕು, ಪೂಜೆ ಮಾಡಿದಾಗ ಮಾಡಬೇಕು. ಹಾಗಾಗಿ ಶಾಂತವಾಗಿ ಪರಮ ಶಾಂತವಾಗಿ ಕೂತ್ಕೊಳ್ಳಿ. ಆಲಾಪನೆ ಕೇಳಿ, ಕಣ್ಮುಚ್ಚಿ, ಎಲ್ಲರೂ ಕಣ್ಮುಚ್ಚಿ, ಎಲ್ಲರೂ ಕಣ್ಮುಚ್ಚಿ ಶಾಂತವಾಗಿ ನೇರವಾಗಿ ಕೂತ್ಕೊಳ್ಳಿ. ಎಲ್ಲರೂ ಕೂಡ ರಾಮನನ್ನು ಭಾವಿಸಿ ರಾಮನಾಮ ಪ್ರಾರಂಭ ಆದಾಗ ರಾಮನಾಮವನ್ನು ಅನುರಣನ ಮಾಡಿ ಅದು ಮುಗಿದು ಕಾಯಿರಿ. ಸೋಮಸುಂದರ ಕುಸುಮ ಕೋಮಲ ರಾಮಚಂದ್ರ ಬರುವಾಗ ಆಗ ಆಗ ಹೂ ಹೋಳಿಗೆ ಹೊತ್ತು ಎಲ್ಲರೂ ಕಣ್ಮುಚ್ಚಬೇಕು, ಎಲ್ಲರೂ ಕಣ್ಮುಚ್ಚಬೇಕು, ಯಾರೂ ಕಣ್ ತೆರಿಬಾರ್ದು. ರಸಘಟ್ಟ ಇದು, ಕೊನೆಘಟ್ಟ ಇದು, ಅಂತಿಮ ಘಟ್ಟ ಇದು. ಈ ರಾಮಕಥೆಯ 23 ದಿನಗಳ ರಾಮಕಥೆಯ ಅಂತಿಮ ಘಟ್ಟ ಇದು. ಒಂದು ಹೂ ಹೋಳಿ, ಒಂದು ಜಯ ಜಯ ರಾಮಕಥ, ಅದು ಮಾತ್ರ ಉಳಿದಿರ್ತಕ್ಕಂಥದ್ದು. ಕಣ್ಮುಚ್ಚಿ ಮೈ ಮರೆತು ರಾಮನನ್ನು ಭಾವಿಸಿ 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 ಮರೆಯಿರಿ ಮೈಯನ್ನು. ದಿವ್ಯಾಲಾಪ.
ರಾಮ ರಾಮ ಜಯ ರಾಮ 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 ಜಯ ರಾಮ ಜಯ ರಾಮ ಕುಸುಮ ಕೋಮಲ ಮೇಘ ಶ್ಯಾಮಲ ಸೋಮ ಸುಂದರ ಜೈ ಕುಸುಮ ಕೋಮಲ ಮೇಘ ಶ್ಯಾಮಲ ಸೋಮ ಸುಂದರ ಜೈ ಕುಸುಮ ಕೋಮಲ ಮೇಘ ಶ್ಯಾಮಲ ರಾಮಚಂದಿರ ಜೈ ಕುಸುಮ ಕೋಮಲ ಮೇಘ ಶ್ಯಾಮಲ ರಾಮಚಂದಿರ ಜೈ ಕುಸುಮ ಕೋಮಲ ಮೇಘ ಶ್ಯಾಮಲ ಸೋಮ ಸುಂದರ ಜೈ ಕುಸುಮ ಕೋಮಲ ಮೇಘ ಶ್ಯಾಮಲ ರಾಮಚಂದಿರ ಜೈ ಹರಿ ಕೌಸಲ್ಯಾನಂದ ನಮಗೆಂದೇ ಬಂದ ಕರುಣಾ ಸಾಗರ ಹರಿ ಕೌಸಲ್ಯಾನಂದ ನಮಗೆಂದೇ ಬಂದ
ಸಾರ್ಥಕ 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 ಜನ್ಮ ಸಾರ್ಥಕ ಹುಟ್ಟಿದ್ದೇ ಸಾರ್ಥಕ ಭೂಮಿಯಲ್ಲಿ ಹುಟ್ಟಿದ ಸಾರ್ಥಕ ಭಾರತದಲ್ಲಿ ಹುಟ್ಟಿದ ಸಾರ್ಥಕ ಕರ್ನಾಟಕದಲ್ಲಿ ಹುಟ್ಟಿದ ಸಾರ್ಥಕ ಈ ಹೊತ್ತು ಈ ಕ್ಷಣ ನೋಡಕ್ಕೆ ಬದುಕಿದ್ದಿದ್ದು ಸಾರ್ಥಕ ರಾಮ ಕಥೆ ಸಾರ್ಥಕ ಹೂಹೋಡಿ ಸಾರ್ಥಕ ರಾಮನ ಪೂಜೆ ಸಾರ್ಥಕ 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 ಧನ್ಯ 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 ಜೀವನವೇ ಧನ್ಯ ಎದೆಗೆ ಬರುತ್ತಿದೆ ಜಗದ ಮುದ ಎದೆಗೆ ಬರುತ್ತಿದೆ ಜಗದ ಮುದ ಕುಣಿದಲ್ಲದೆ ನಾ ತಾಳೆನಿದ ಕೃಷ್ಣನ ಮಾತು ಎದೆಗೆ ಬರುತ್ತಿದೆ ಜಗದ ಮುದ ಇಡೀ ಜಗತ್ತಿನಲ್ಲಿ ಒಟ್ಟು ಎಷ್ಟು ಸಂತೋಷ ಇರಬಹುದು ಆ ಆನಂದದ ರಾಶಿಯೆಲ್ಲ ಎದೆಗೆ ಬರ್ತಾ ಇರುವಾಗ ಕುಣಿದಲ್ಲದೆ ನಾ ತಾಳನಿದ ಕುಣಿಯದೆ ಬೇರೆ ಪರಿಹಾರವೇ ಇಲ್ಲ ಅದಕ್ಕೆ 23 ದಿನಗಳ ರಾಮಕಥೆಯ ಪರ್ಯವಸಾನ ರಾಮ ಜನ್ಮ ಜನ್ಮೋತ್ಸವ ಜನ್ಮ ಸಂಭ್ರಮ ಹೇಗೆ ಕುಣಿಯದೇ ಇರೋದು ಹೇಗೆ ರಾಮಕಥೆಗೆ ಜಯ ಜಯಕಾರ ಮಾಡದೇ ಇರೋದು ಕಾಲಿದ್ದವರೆಲ್ಲ ಕುಣಿಯಬೇಕಾದ ಹೊತ್ತು ಕಾಲಿದ್ದವರೆಲ್ಲ ಕುಣಿಯಬೇಕಾದ ಹೊತ್ತು ಕೈ ಇದ್ದವರೆಲ್ಲ ತಾಳ ತಟ್ಟಬೇಕಾದ ಹೊತ್ತು ಎದೆಗೆ ಬರುತ್ತಿದೆ ಜಗದ ಮುದ ಕುಣಿದಲ್ಲದೆ ನಾ ತಾಳನಿದ ಎದೆಗೆ ಬರುತ್ತಿದೆ ಜಗದ ಮುದ ಕುಣಿದಲ್ಲದೆ ನಾ ತಾಳನಿದ ಈಗ ಸುಮುಹೂರ್ತ ಈಗ ಈಗ ಸುಕಾಲ ಸಕಾಲ ಮೈ ಮನಗಳನ್ನು ಹಗುರಾಗಿಸಿಕೊಂಡು ರಾಮನಲ್ಲಿ ಒಂದಾಗಿ ಭಾವ ತನ್ಮಯತೆಯಲ್ಲಿ ಕುಣಿದು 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 ದಣಿದು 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 ತಣಿದು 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 ರಾಮನಲ್ಲಿ ಸಮರ್ಪಿತವಾಗೋಣ ರಾಮ ಸೇವೆಗೆ ಸಮರ್ಪಿತರಾಗೋಣ ಹೊಸ ಜೀವನ ಆರಂಭ ಮಾಡೋಣ ಈ ಹೊತ್ತು ಈ ರಾಮಕಥೆಯಲ್ಲಿ ಭಾಗಿಯಾಗಿ ಕುಣಿದು ಕುಪ್ಪಳಿಸಿ ಹೋದವನು ಮನುಷ್ಯನಲ್ಲ ದೇವತೆ ಅವನು ಅವನ ದೇವತೆ ಅವನು ಅವನ ದೇವತೆ ಅವನು ದೇವರಾಗೋಣ ಜೀವರಲ್ಲ ದೇವರಾಗೋಣ ರಾಮನ ಪಾದಕ್ಕೆ ಸಲ್ಲೋಣ ರಾಮನ ಸನ್ನಿಧಿಗೆ ಸಲ್ಲೋಣ ಕುಣಿದಾಡೋಣ ಜಯ ಜಯ ರಾಮಕಥಾ ಜಯ ಜಯ ರಾಮಕಥಾ ಜಯ ಜಯ ರಾಮಕಥಾ ಹರೇ ರಾಮ್ कथा राम कथा राम कथा राम कथा इसे श्रवण कर मिट जाती है इसे श्रवण कर मिट जाती है कथा श्रवण कर मिट जाती है राम कथा श्रवण कर मिट जाती है जन्म जन्म की व्यथा जय श्री राम कथा राम कथा जय जय राम कथा
ಕೇಳಲು ರಾಮನ ಪಾವನ ಕಥನ, ಕೇಳಲು ರಾಮನ ಪಾವನ ಕಥನ, ಕೇಳಲು ರಾಮನ ಪಾವನ ಕಥನ, ಕೇಳಲು ರಾಮನ ಪಾವನ ಕಥನ. ಜನುಮ ಜನುಮಗಳ ಪಾಪ ವಿಮೋಚನ ರಾಮ ಕಥಾ. ಭಗವಂತನು ಭುವಿಗಿಳಿದಿಹ ಕಥನ, ಭವ ಸಂಕಷ್ಟ ನಿವಾರಣ ಕಥನ, ಭಗವಂತನು ಭುವಿಗಿಳಿದ ಕಥನ, ಭವ ಸಂಕಷ್ಟ ನಿವಾರಣ ಕಥನ. ಭಗವಂತನು ಭುವಿಗಿಳಿದಿಹ ಕಥನ, ಭವ ಸಂಕಷ್ಟ ನಿವಾರಣ ಕಥನ. ಭಗವಂತನು ಭುವಿಗಿಳಿದ ಕಥನ, ಭವ ಸಂಕಷ್ಟ ನಿವಾರಣ ಕಥನ. ಆದಿಕವಿಕೃತ ಅದ್ಭುತ ಕಥನ, ವಿಶ್ವವ್ಯಾಪಕ ರಾಮನ ಕಥನ. ಆದಿಕವಿಕೃತ ಅದ್ಭುತ ಕಥನ, ವಿಶ್ವವ್ಯಾಪಕ ರಾಮನ ಕಥನ. ರಾಮನ ಕಥನವ ಕೇಳಲು ನಿಮಿಷ, ರಾಮನ ಕಥನವ ಕೇಳಲು ನಿಮಿಷ, ರಾಮನ ಕಥನವ ಕೇಳಲು ನಿಮಿಷ. ರಾಮನ ಕಥನವ ಕೇಳಲು ನಿಮಿಷ. ಜನುಮ ಜನುಮಗಳ ಪಾಪ ವಿನಾಶ ರಾಮ ಕಥಾ. ಜೈ ಶ್ರೀರಾಮ ಕಥಾ. ಜೈ ಜೈ ರಾಮ ಕಥಾ, ಜೈ ಶ್ರೀ ರಾಮ ಕಥಾ. ಜೈ ಜೈ ರಾಮ ಕಥಾ, ಜೈ ಶ್ರೀರಾಮ ಕಥಾ. ಶ್ರೀರಾಮ ಚರಣ ರತಿ ಜೋ ಚಾಹ अथवा पद निर्वाण, श्री राम चरण रति जो चाह, अथवा पद निर्वाण. श्री राम चरण रति जो चाह, अथवा पद निर्वाण. भाव सहित से यही कथा, भाव सहित से यही कथा, भाव सहित से यही कथा. भाव सहित से यही कथा. धर्म श्रवण उपकारी जय जय राम कथा. जय श्री राम कथा. राम कथा. जय श्री राम कथा. जय जय राम कथा. जय श्री राम कथा. श्री राम कथा सरिदारि तोरुವುದು ರಾಮನ ಗುಣವಾಯದೆಗಿಳಿಸುವುದು. ರಾಮನ ಗುಣವಾಯದೆಗಿಳಿಸುವುದು. ರಾಮ ಕಥಾ ಸುರಗಂಗೆಯ ತೆರದಲ್ಲಿ ಸಕಲ ಪಾಪಗಳ ತಾತೊಳೆಯುವುದು. ಸಕಲ ಪಾಪಗಳ ತಾತೊಳೆಯುವುದು. ಶಂಕೆ ಸಂಶಯವು ದೂರಾಗುವುದು. ಶಂಕೆ ಸಂಶಯವು ದೂರಾಗುವುದು. ನೆಮ್ಮದಿಗಳು ಒಡನಾಡುವುದು. ಸುಖ ನೆಮ್ಮದಿಗಳು ಒಡನಾಡುವುದು. ಹೀಗೆ ಎಲ್ಲ ವ್ಯಥೆಯ ಜೈ ಜೈ ರಾಮ ಕಥಾ.